ನಮಸ್ಕಾರ ಆತ್ಮೀಯರೇ, ಈ ದಿನ ನಮ್ಮೆಲ್ಲರ ಪಾಲಿಗೆ ಸುದಿನ. ಬ್ರಿಟಿಷರಿಂದ ಭಾರತ ಮುಕ್ತಿ ಪಡೆದಂತ ದಿನ. ಬಾಲ ಗಂಗಾಧರ್ ತಿಲಕ್ನವರು, ಮಹಾತ್ಮ ಗಾಂಧೀಜಿಯವರು, ಮೌಲಾನಾ ಕಲಾಂ ಆಜಾದ್ರವರು, ಪಂಡಿತ್ ಜವಾಹರಲಾಲ್ ನೆಹರೂರವರು, ವಲ್ಲಭಭಾಯಿ ಪಟೇಲ್ರವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸುಭಾಷ್ ಚಂದ್ರ ಬೋಸ್ ಅವರು, ಇನ್ನ ಅನೇಕ ಮಹನೀಯರು ಹೋರಾಟದ ಫಲವೇ ಈ ಸ್ವಾತಂತ್ರ್ಯ. ನಿಮಗೆ ನಮಗೆ ಕೊಟ್ಟಂತ ಒಂದು ದೊಡ್ಡ ಶಕ್ತಿ. ರಾಷ್ಟ್ರಕ್ಕೆ ಅಭಿವೃದ್ಧಿ ರೂಪರೇಷವನ್ನ ಹಾಕಿ ಕೊಟ್ಟವರು ಜವಾಹರಲಾಲ್ ನೆಹರೂರವರು. ನಮ್ಮ ಪಕ್ಷದ ದಿಮಂತ ನಾಯಕಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಹುತಾತ್ಮರಾಗಿದ್ದಾದರೂ ಮಾಡಿದಂತ ತ್ಯಾಗ ಬಲಿದಾನ ನಾವು ಮರಲಿಕ್ಕೆ ಸಾಧ್ಯ ಇಲ್ಲ. ರಾಷ್ಟ್ರದಲ್ಲಿ ಸಾಮಾಜಿಕ ಅಭಿವೃದ್ಧಿ ಅಡಿಪಾಯ ಹಾಕೊಟ್ಟವರು ಶ್ರೀಮತಿ ಇಂದಿರಾ ಗಾಂಧಿ ಅವರು. ಸಾವಿರಾರು ಯುವಕರನ್ನ ಈ ದೇಶದಲ್ಲಿ ತಯಾರು ಮಾಡಿದಂತ ಶಕ್ತಿ ನಾಯಕತ್ವ ಶ್ರೀ ರಾಜೀವ್ ಗಾಂಧಿ ಅವರು. ಆ ಮಹಾನ್ ವ್ಯಕ್ತಿಗಳು ಮಾಡಿದಂತ ತ್ಯಾಗ ಶ್ರಮಗಳನ್ನು ಇತಿಹಾಸ ಪುಟದಲ್ಲಿ ಅಳಿಸಲು ಸಾಧ್ಯ ಇಲ್ಲ. 75ನೇ ವರ್ಷದ ಸ್ವತಂತ್ರ ಆಚರಣೆಯನ್ನು ನಾವು ಮಾಡಬೇಕಾಗಿದೆ. ಪಕ್ಷ ಭೇದವನ್ನು ಮರೆತು, ಜಾತಿ ಧರ್ಮವನ್ನು ಮರೆತು ನಾವೆಲ್ಲ ಒಗ್ಗಟ್ಟಿನಿಂದ ಈ ಸಂಭ್ರಮವನ್ನು ಆಚರಣೆ ಮಾಡೋಣ. 75ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್.